ಗುಬ್ಬಿ ತಾಲೂಕಿನ ಮಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಕಸ ವಿಲೇವಾರಿ ಘಟಕವನ್ನು ಶಾಸಕ ಎಸ್.ಆರ್. ಶ್ರೀನಿವಾಸ್ ಉದ್ಘಾಟನೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇದೊಂದು ಅವೈಜ್ಞಾನಿಕ ಯೋಜನೆಯಾಗಿದ್ದು ನಗರ ಪ್ರದೇಶಗಳಲ್ಲಿ ಆಗಿದ್ದರೆ ಹಸಿ ಕಸ ಒಣ ಕಸ ಬೇರ್ಪಡಿಸಿ ಹಾಕುತ್ತಿದ್ದರು. ಆದರೆ ಹಳ್ಳಿಯ ಜನ ತೋಟ ಹೊಲ ಗದ್ದೆಗಳಿಗೆ ಹಾಕುತ್ತಾರೆ ಮತ್ತು ಈ ಯೋಜನೆಯಿಂದ ಟ್ರ್ಯಾಕ್ಟರ್ ಚಾಲಕ ಸೇರಿದಂತೆ ಇನ್ನಿತರ ಕೆಲಸಗಾರರಿಗೆ ಪಂಚಾಯತ್ ಹಣ ನೀಡಬೇಕು, ತುಂಬಾ ಖರ್ಚು ಬರುತ್ತದೆ. ಈ ಗ್ರಾಮ ಪಂಚಾಯಿತಿಯನ್ನು ಸಂಸದರು ಆದರ್ಶ ಗ್ರಾಮ ಮಾಡಿದ್ದು ಇದುವರೆಗೂ ಸಂಸದರು ಒಂದು ರೂಪಾಯಿ ಹಣ ಹಾಕಿಲ್ಲ, ಬಂದು ತಿಂಡಿ ಕಾಫಿ ಕುಡಿಯುವುದು ಅಷ್ಟೇನಾ ಎಂದು ಕಿಡಿಕಾರಿದರು. ವಿಶ್ವದ ಭೂಪಟದಲ್ಲಿ ನಿಲ್ಲೋದು ಸತ್ಯ, ಅಕ್ಷರಶಃ ನಿಜ. ಆದರೆ ಸಂಸದರು ಇದನ್ನು ಆದರ್ಶ ಗ್ರಾಮವಾಗಿ ಘೋಷಣೆ ಮಾಡಿದ್ರು, ಎರಡು ಮೂರು ಸಾರಿ ಬಂದು ಕಾರ್ಯಕ್ರಮ ಮಾಡಿದ್ರು, ನಾನೇನು ಬಂದಿರಲಿಲ್ಲ. ನಾನು ಫಸ್ಟ್ ಟೈಮ್ ನನಗೆ ಸಿ ಎಸ್ ಮತ್ತು ಜಿಲ್ಲಾಧಿಕಾರಿಗಳು ಕರೆದ್ರು. ನಾನು ಜಿಲ್ಲಾಧಿಕಾರಿಗಳ ಬಗ್ಗೆ ಕೇಳಿದ್ದೆ, ನೀವೊಂದು ಆಕ್ಷನ್ ಪ್ಲಾನ್ ರೆಡಿ ಮಾಡ್ಕೊಬೇಕು, ಏನರ ಆಕ್ಷನ್ ಪ್ಲಾನ್ ರೆಡಿ ಮಾಡ್ಕೊಂಡಿದ್ದೀರಾ ನೀವು? ನೀವೊಂದು ಆದರ್ಶ ಗ್ರಾಮ ಆಗಬೇಕಾದ್ರೆ ಆ ಆದರ್ಶ ಗ್ರಾಮದ ಒಂದು ನಿಮಗೆ ಅದರದೊಂದು ಕಾನ್ಸೆಪ್ಟ್ ಇರಬೇಕು. ಆ ಕಾನ್ಸೆಪ್ಟ್ ಪ್ರಕಾರ ನೀವು ಏನೇನು ಆಕ್ಷನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಎಷ್ಟು ದುಡ್ಡು ರೆಡಿ ಇಟ್ಕೊಂಡಿದ್ದೀರಾ, ಅದನ್ನು ಉದ್ಘಾಟನೆ ಮಾಡೋಕ್ಕೆ ನಾನು ಕರೆದ್ರು. ಆ ಉದ್ಘಾಟನೆ ಮಾಡುವಾಗಲೇ ನಾನು ಕೇಳಿದೆ ಅದನ್ನ, ಏನೇನು ಇಟ್ಕೊಂಡಿದ್ರೆ ದುಡ್ಡಾ ಫಂಡ್ಸಾ ಅಂತ ಹೇಳ್ಬಿಟ್ಟು. ಇದುವರೆಗೂ ಒಂದು ರೂಪಾಯಿ ಫಂಡ್ಸ್ ಹಾಕಲ್ಲ, ಹಾಕಿಲ್ಲ. ಬರೀ ಆದರ್ಶ ಗ್ರಾಮ ಕರೀರಿ, ಮೀಟಿಂಗ್ ಕುಡೀರಿ, ಮೀಟಿಂಗ್ ಮಾಡಿರಿ, ಟೀ ಕುಡೀರಿ, ಹೋಗ್ರಿ, ಭಾಷಣ ಹೊಡೀರಿ, ಹೋಗ್ರಿ, ಪುಕ್ಷಟ್ಟೆ ಭಾಷಣನ. ಇದೇ ಆಗೋಯ್ತು ಈ ಪಂಚಾಯಿತಿ ಒಳಗೆ. ನಾನು ಸಂಸದರ ಆದರ್ಶ ಗ್ರಾಮ ಇದು ಇದಕ್ಕೆ ಫಂಡ್ಸ್ ಸಂಸದರಲ್ಲಿ ತಮ್ಮಂದು ಎಳಿತಾರೆ ಅಂತ ಹೇಳ್ಬಿಟ್ಟು ನಾನು ಇದುವರೆಗೂ ಫಂಡ್ಸ್ ಹಾಕಕ್ಕೆ ಹೋಗಿಲ್ಲ. ನಾನು ಇವನು ನಮ್ಮ ಮುನೇಶ ಹೇಳ್ದ ಅಂತ ಹೇಳ್ಬಿಟ್ಟು ನಮ್ಮ ಮೆಂಬರು ಮುನೇಶ ಹೇಳ್ದ ಅಂದರೆ ಅವನದೊಂದು 4 ಕೋಟಿ ಹಾಕಿದ್ದೀನಿ. ಅದ್ಬಿಟ್ರೆ ಅಲ್ಪ ಸ್ವಲ್ಪ ಕೆಳಕಡೆ ಎಲ್ಲ ಮಾಡ್ತಾ ಇದ್ದೀವಿ. ಆದರೆ ಆದರ್ಶ ಗ್ರಾಮದ ಪರಿಕಲ್ಪನೆಯೇ ಇಲ್ಲಿರುವ ಕಾಣ್ತಾ ಇಲ್ಲ, ಒಂದು ರೂಪಾಯಿ ದುಡ್ಡು ಬರ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇಲ್ಲ. ಸಂಸದರು ಏನು ಮಾಡ್ತಾ ಇಲ್ವಾ ಹಂಗಾದ್ರೆ? ಕೇಳ್ಬೇಕು, ನೀವು ಅವ್ರನ್ನೇ ಕೇಳಿ. ಆದರ್ಶ ಗ್ರಾಮ ಅಂತ ಘೋಷಣೆ ಮಾಡಿದ್ರಲ್ಲ, ಎಲ್ಲೆಲ್ಲಿ ಯಾವ ಕೋಟಿ ಹಾಕಿದ್ರು ಅಂತ ಕೇಳಿ. ನೀವು ಮೆಂಬರ್ ಆಮೇಲೆ ಹೇಳ್ಕೊಳ್ರಿ. ಇದೇ ಸಂದರ್ಭದಲ್ಲಿ ಅಧ್ಯಕ್ಷ ಸಿದ್ದರಾಮೇಗೌಡ, ಉಪಾಧ್ಯಕ್ಷರು ರಾಧಾ ನಟರಾಜು, ಸದಸ್ಯರಾದ ಮುನೇಶ್, ಯೋಗೀಶ್, ತಿಮ್ಮಯ್ಯ, ತಿಮ್ಮರಾಜು, ನಯನ, ಉಮೇಶ್, ನಾಗರಾಜು, ಮುಖಂಡರು ಶಂಕರ್, ಎಂಆರ್ ಮತ್ತಿತರರು ಹಾಜರಿದ್ದರು. ಪ್ರಸನ್ನ, ಅಮೋಕ್, ಟಿವಿ, ಗುಬ್ಬಿ.